ರಾತ್ರಿ ಇಡೀ ಕೆಮ್ಮು ಬರುವ ಸಮಸ್ಯೆ ಇದ್ದವರು ಈ ಥರ ಮಾಡಿಕೊಂಡು 1 ಚಮಚ ನೀವು ಸೇವಿಸಿದರೆ ಸಾಕು, ನಿಮ್ಮ ಕೆಮ್ಮೆಲ್ಲ ಮಂಗಮಾಯ ಆಗ್ತದೆ. ಫ್ರೆಂಡ್ಸ್, ಇವಾಗಿನ ವೆದರ್ ಉಂಟಲ್ಲ ವಿಚಿತ್ರ ಅಂತಲೇ ಹೇಳ್ಬೋದು. ಬೆಳಗ್ಗೆ ಫುಲ್ ಚಳಿ, ಮಧ್ಯಾಹ್ನ ಫುಲ್ ಬಿಸಿಲು, ಮತ್ತೆ ಪುನಃ ಸಂಜೆ ಆಗುವಾಗ ಚಳಿ. ಹೀಗೆ ಇರುವಾಗ ಈ ವೆದರ್ಗೆ ಉಂಟಲ್ಲ ಹೆಚ್ಚಿನವರಿಗೆ ಈ ಕೆಮ್ಮಿನ ಸಮಸ್ಯೆ ತುಂಬ ಕಾಡ್ತದೆ. ರಾತ್ರಿ ಆದಾಗ ತುಂಬ ಕೆಮ್ಮು, ನಿದ್ದೆ ಮಾಡಲಿಕ್ಕೆ ಕೂಡ ಬಿಡುವುದಿಲ್ಲ, ಅಂತಹ ಕೆಮ್ಮು. ಅಂತಹ ಸಮಸ್ಯೆ ಇದ್ದವ್ರಿಗೆ ನಾನಿವತ್ತೊಂದು ಕರಿಮೆಣಸು ಲವಂಗ ಎಲ್ಲ ಹಾಕಿ ಖಡಕ್ಕೊಂದು ಲೇಹ ಮಾಡಿ ತೋರಿಸ್ತೇನೆ. ತುಂಬಾ ಸಿಂಪಲ್ ಇದೆ, ಹಾಗೆಯೇ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುವಂತಹ ಮನೆಮದ್ದು. ಯಾವ ರೀತಿ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡುವ. ಯಾರಾದರೂ ನಮ್ಮ ಕರಾವಳಿ ಮಿರರ್ ಚಾನಲ್ನ ಹೊಸಬರು ನೋಡ್ತಾ ಇದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಆಶಾ ಉಡುಪ ಕಟೀಲ್. ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಮಿರರ್. ರಾತ್ರಿ ಇಡೀ ನಿಮಗೆ ಮಲಗಲಿಕ್ಕೆ ಬಿಡದಂತಹ ಕಫ ಮತ್ತು ಕೆಮ್ಮಿನ ಸಮಸ್ಯೆ ನಿಮಗೆ ಕಾಡ್ತಾ ಇದ್ದರೆ ಇವತ್ತಿನ ಮನೆಮದ್ದು ತಪ್ಪದೆ ಟ್ರೈ ಮಾಡಿ. ಇವತ್ತಿನ ಮನೆಮದ್ದಿಗೆ ನಾನಿಲ್ಲಿ 4 ಸಾಮಗ್ರಿಗಳನ್ನು ಉಪಯೋಗಿಸ್ತಾ ಇದ್ದೇನೆ. ತುಂಬ ಸಿಂಪಲ್ ಆಗಿ ಮಾಡ್ಕೋಬಹುದು, ಎಫೆಕ್ಟಿವ್ ಆದ ರಿಸಲ್ಟ್ ಕೂಡ ಕೊಡ್ತದೆ. ಇಲ್ಲಿ ಒಂದು 2 ಚಮಚದಷ್ಟು ಕರಿಮೆಣಸು, ಹಾಗೆಯೇ 1 ಚಮಚದಷ್ಟು ಏಲಕ್ಕಿ, ಜೇನುತುಪ್ಪ, ಹಾಗೆಯೇ ಹಸಿ ಶುಂಠಿ. ಮೊದಲಿಗೆ ಕರಿಮೆಣಸನ್ನು ಚೆನ್ನಾಗಿ ಹುರಿದುಕೊಳ್ಳುವ. ಡ್ರೈ ಆಗಿ ಹುರಿದುಕೊಳ್ಬೇಕು. ನಾವಿಲ್ಲಿ ಫಸ್ಟಿಗೆ ಕರಿಮೆಣಸನ್ನು ಏನಕ್ಕೆ ಹಾಕೋದು ಅಂತ ಹೇಳಿದರೆ ಕರಿಮೆಣಸು ಸ್ವಲ್ಪ ಹುರಿಲಿಕ್ಕೆ ಟೈಮ್ ತಗೊಳ್ತದೆ. ಕರಿಮೆಣಸು ಹುರಿದಾದ ನಂತರ ನಾವು ಲವಂಗವನ್ನು ಕೂಡ ಈ ಥರನೇ ಹುರಿಬೇಕು, ಒಟ್ಟಿಗೆ ಹಾಕಿ ಹುರಿಬಾರ್ದು. ಕಫ ಮತ್ತು ಕೆಮ್ಮಿಗೆ ಮೇನ್ ಆಗಿ ಬೇಕಾಗಿರುವಂಥದ್ದು ಈ ಕರಿಮೆಣಸು ಹಾಗೆಯೇ ಲವಂಗ. ಕರಿಮೆಣಸು ನಮ್ಮ ಕಫ ಎಷ್ಟೇ ಕಫ ಕಟ್ಟಿದರೂ ಕೂಡ ಅದನ್ನು ನೀರು ಮಾಡಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗ್ತದೆ. ಈ ಕರಿಮೆಣಸಿನ ಪೌಡರ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಹುರಿದು ನಂತರ ಪೌಡರ್ ಮಾಡಲಿಕ್ಕಿದೆ. ಈ ರಾತ್ರಿ ಇಡೀ ಕಫ ಅಂತ ಹೇಳಿದರೆ ಫಸ್ಟಿಗೆ ಕಫ ಸ್ಟಾರ್ಟ್ ಆಗ್ತದೆ ನೋಡಿ, ನಂತರ ಒಣಕೆಮ್ಮು ಬರುವಂಥದ್ದು. ಒಣಕೆಮ್ಮು ಬಂದರೆ ನಮಗೆ ರಾತ್ರಿ ಇಡೀ ಮಲಗಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಕಿರಿಕಿರಿ ಮಾಡ್ತದೆ. ಇವತ್ತಿನ ನಮ್ಮ ಮನೆ ಮದ್ದು ಉಂಟಲ್ಲ ಸ್ವಲ್ಪ ಲೇಹ ಥರ ಇರ್ತದೆ. ಕಫ ಮತ್ತು ಕೆಮ್ಮಿಗಂತೂ ಹೇಳಿ ಮಾಡಿಸಿದ ಮನೆ ಮದ್ದು ಅಂತಲೇ ಹೇಳ್ಬೋದು. ಈ ಲೇಹವನ್ನು 1 ದಿವಸ 1 ಚಮಚದಷ್ಟು ತಗೊಂಡ್ರೆ ಸಾಕು. ಎಂತಹ ಈ ಒಣಕೆಮ್ಮಿದ್ರೆ ಕೂಡ ಮತ್ತು ಎಂತಹ ಕಫ ಇದ್ದರೆ ಕೂಡ ಕಡಿಮೆ ಆಗ್ತದೆ. ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುವಂತಹ ಒಂದು ಸಿಂಪಲ್ ಆದ ಮನೆ ಮದ್ದು ಅಂತಲೇ ಹೇಳ್ಬೋದು. ನೋಡಿ, ಕರಿಮೆಣಸಿದ್ದು ಒಳ್ಳೆ ಪರಿಮಳ ಬರ್ತಾ ಉಂಟು. ಇದು ಹುರಿದ್ರೆ ಉಂಟಲ್ಲ ಚೆನ್ನಾಗಿ ಹುರಿದಾಗ ಒಳ್ಳೆ ಪರಿಮಳ ಬರ್ತದೆ. ಇನ್ನಿದಕ್ಕೆ ನಾವು ಲವಂಗವನ್ನು ಹಾಕೊಳ್ಳುವ. ಈ ಲವಂಗ ಉಂಟಲ್ಲ ಈ ಚಿಕ್ಕ ಮಕ್ಕಳಿಂದ ಅಂದರೆ ಒಂದು 2 ವರ್ಷದ ಮಕ್ಕಳಿಂದ ಹಿಡಿದು 60 ವರ್ಷದ ತನಕ ಕೂಡ ಈ ಲವಂಗವನ್ನು ಒಣಕೆಮ್ಮಿಗೆ ಉಪಯೋಗಿಸ್ಬೋದು. ಈ ಚಿಕ್ಕ ಮಕ್ಕಳಿಗೆ ಹೇಗೆ ಅಂತ ಹೇಳಿದರೆ ಈ ಲವಂಗವನ್ನು ಈ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಆ ತುಪ್ಪವನ್ನು ನಾಲಿಗೆಗೆ ನೆಕ್ಲಿಕ್ಕೆ ಕೊಡಬೇಕು. ಆವಾಗ ಒಣಕೆಮ್ಮಿದ್ರೆ ಬೇಗ ಕಡಿಮೆ ಆಗ್ತದೆ. ಅದೇ ದೊಡ್ಡವರಿಗೆಲ್ಲ ಆದರೆ ಈ ಥರ ಪೌಡರ್ ಮಾಡಿಕೊಂಡು ಲೇಹ ಥರ ರೆಡಿ ಮಾಡ್ಕೊಂಡು ಕೊಡ್ಬೋದು. ಒಟ್ಟಿನಲ್ಲಿ ಲವಂಗ ನಮ್ಮ ಒಣಕೆಮ್ಮಿಗೆ ಹೇಳಿ ಮಾಡಿಸಿದ ಮನೆ ಮದ್ದು ಅಂತಲೇ ಹೇಳ್ಬೋದು. ಇದನ್ನೇ ಇವಾಗ ಪೌಡರ್ ಮಾಡಿಕೊಳ್ಳುವ. ಸಣ್ಣಗೆ ಪೌಡರ್ ಥರ ಆಗಬೇಕು ನೋಡಿ, ಇಷ್ಟು ಸ್ಮೂತಾಗಿ ಫೈನ್ ಪೌಡರ್ ಮಾಡ್ಕೋಬೇಕು. ನೋಡಿ, ಲವಂಗ ಮತ್ತು ಕರಿಮೆಣಸಿದ್ದು ಪರಿಮಳನೇ ಮೂಗಿ ಹೊಡೆತ ಉಂಟು, ಅಷ್ಟು ಚೆನ್ನಾಗಿ ಪೌಡರ್ ಆಗಿದೆ. ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು. ಅದು ಹುರಿದ್ರೆ ಉಂಟಲ್ಲ ಒಳ್ಳೆ ಪರಿಮಳ ಬರುವಂಥದ್ದು. ಇನ್ನು ನಾವು ಹಸಿ ಶುಂಠಿ ಅದೊಂದು ರಸ ತೆಗೆದುಕೊಳ್ಳುವ. ಚೆನ್ನಾಗಿ ಜಜ್ಜಿಕೊಳ್ಳುವ. ಹಂಗೆ 1 ರಿಂದ 1.5 ಚಮಚದಷ್ಟು ಶುಂಠಿ ರಸ ಸಿಕ್ಕಿದೆ ಸಾಕು. ನೋಡಿ, ಇವಾಗ ನಾವು ಏನು ಮಾಡಬೇಕಂತ ಹೇಳಿದರೆ ಈ ಲವಂಗ ಮತ್ತು ಕರಿಮೆಣಸಿನ ಪೌಡ್ರಿಗೆ ಶುಂಠಿ ರಸವನ್ನು ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ನಾವು ಹಾಕಿರುವಂಥದ್ದು ಈ ಕರಿಮೆಣಸಾಗಲಿ ಶುಂಠಿ ಆಗಲಿ ಎಲ್ಲನೂ ಖಾರ ಖಾರ ಖಾರ. ಸ್ವಲ್ಪ ನಮಗೆ ಖಾರ ಜಾಸ್ತಿ ಆಯ್ತು ಅಂತ ಹೇಳಿದರೆ ನಾವು ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಸೇವಿಸ್ಬೋದು. ಇನ್ನು ನಾವು ಇದಕ್ಕೆ ಜೇನುತುಪ್ಪವನ್ನು ಹಾಕೊಳ್ಳುವ. ಇವಾಗಿನ ಜೇನುತುಪ್ಪ ಹೆಚ್ಚಾಗಿ ಉಂಟಲ್ಲ ಈ ಸಕ್ಕರೆ ಎಲ್ಲ ಮಿಕ್ಸ್ ಆಗಿ ಸಕ್ಕರೆ ನೀರೆಲ್ಲ ಸಿಗ್ತದೆ, ಅದೆಲ್ಲ ನಾವು ಯೂಸ್ ಮಾಡಬಾರ್ದು. ಅದು ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡೋದಿಲ್ಲ. ನಮಗೆ ಆರ್ಗ್ಯಾನಿಕ್ ಜೇನುತುಪ್ಪ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು, ಒಳ್ಳೆ ರಿಸಲ್ಟ್ ಕೊಡ್ತದೆ. ನೋಡಿ, ಈ ಥರ ಬರಬೇಕು. ಫ್ರೆಂಡ್ಸ್, ಇವತ್ತಿನ ಕರಿಮೆಣಸು ಲವಂಗದ ಲೇಹವನ್ನು 1 ಸ್ಪೂನ್ ನೀವು ತಗೊಳ್ಳಿ. ನಿಮ್ಮ ಎಂತಹ ಕಫ ಮತ್ತು ಕೆಮ್ಮಿನ ಸಮಸ್ಯೆ ಇದ್ದರೂ ಕೂಡ ಕ್ಷಣದಲ್ಲಿ ಮಾಯ ಆಗ್ತದೆ. ಫುಲ್ ಕಫ ನೀರಾಗ್ತದೆ, ಹಾಗೆಯೇ ಕೆಮ್ಮು ಎಲ್ಲಿ ಹೋಗ್ತದೆ ಅಂತೇಳಿ ಗೊತ್ತಾಗೋದಿಲ್ಲ. ಸಿಂಪಲ್ ಆದ ಈ ಮನೆಮದ್ದನ್ನು ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆಲ್ಲ ಹೆಚ್ಚು ಶೇರ್ ಮಾಡಿ. ಯಾರಾದರೂ ನಮ್ಮ ಕರಾವಳಿ ಮಿರರ್ ಚಾನಲ್ನ ಹೊಸಬರು ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ. ಹೀಗೆ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮುಂದೆ ಸಿಗ್ತಾ ಇರ್ತೇವೆ. ಥ್ಯಾಂಕ್ ಯು.